ಲೋಕಸಮರದ ನಡುವೆ ಶಿವಮೊಗ್ಗದಲ್ಲಿ ಪರಿಷತ್ ಚುನಾವಣೆ ಕಾವು ಪಡೆದುಕೊಂಡಿದೆ. ವಿಧಾನ ಪರಿಷತ್ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಈಗ, ಯಾಕಂದರೆ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಂತೆ ಇಲ್ಲೂ ಕೂಡ ಗೆಲ್ಲಬಹುದಾ ಈಸಿಯಾಗಿ ಅನ್ನೋದು ಲೆಕ್ಕಾಚಾರ ಪಕ್ಷಗಳದ್ದು. ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ಈಗ ದಿನಾಂಕ ನಿಗದಿಗೂ ಮುನ್ನವೇ ಕೈ ನಾಯಕರಲ್ಲಿ ಪೈಪೋಟಿ ಶುರುವಾಗಿದೆ. ಇನ್ನೂ ಡೇಟೇ ಫಿಕ್ಸ್ ಆಗಿಲ್ಲ. ಐನೂರು ಮಂಜುನಾಥ್ ಮತ್ತು ಎಸ್ ಪಿ ದಿನೇಶ್ ನಡುವೆ ನೇರ ಪೈಪೋಟಿ ಇದೆ. ಈಗಾಗಲೇ ಇಬ್ಬರ ಹೆಸರನ್ನು ಎಐಸಿಸಿಗೆ ಕಳಿಸಿದ್ದಾರೆ ರಾಜ್ಯ ನಾಯಕರು. ಎಐಸಿಸಿ ಅಧಿಕೃತ ಘೋಷಣೆಗೆ ಕಾಯ್ತಾ ಇದ್ದಾರೆ ಆಕಾಂಕ್ಷಿಗಳು. ಯಾರಿಗೆ ಸಿಗುತ್ತೆ ಹಾಗಾದರೆ ನೈಋತ್ಯ ಪದವೀಧರ ಕ್ಷೇತ್ರ? ಐನೂರು ದಿನೇಶ್ ನಡುವೆ ಮೂಲ ಹಾಗೂ ವಲಸಿಗರ ಕಚ್ಚಾಟ, ಯಾಕೆಂದರೆ ಐನೂರು ಬಿಜೆಪಿಗೆ ಬಂದಂತು ವೈಯಕ್ತಿಕ ಟೀಕೆಯನ್ನು ಆರಂಭಿಸಿಕೊಂಡಿದ್ದಾರೆ ಮಂಜುನಾಥ್ ಹಾಗೆ ದಿನೇಶ್. ಮೂಲ ಕೈ ನಾಯಕರಿಗೆ ಧಕ್ಕೆಯಾಗಲ್ಲ, ಅಧಿಕೃತ ಅಭ್ಯರ್ಥಿ ನಾನೇ ಅಂತ ದಿನೇಶ್ ಹೇಳ್ತಿದ್ದಾರೆ. ನೋಡಿ, ಅವರು ಹೇಳ್ತಿದ್ದಾರೆ ನನ್ನ ಹಿರಿತನವನ್ನು ಪರಿಗಣಿಸಿ ನನ್ನ ವರ್ತಸ್ಸು ಆ ರೀತಿ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ದಾರೆ. ಹಾಗಾಗಿಯೇ ಈಗ ಐನೂರು ಮಂಜುನಾಥ್ ಮತ್ತು ಎಸ್ ಪಿ ದಿನೇಶ್ ನಡುವೆ ನೇರವಾದಂಥ ಪೈಪೋಟಿ ಇದೆ. ಈಗಾಗಲೇ ಇಬ್ಬರ ಹೆಸರನ್ನು ಕೂಡ ಕಳಿಸ್ಕೊಡಲಾಗಿದೆ, ಆದರೆ ಅಧಿಕೃತ ಘೋಷಣೆಗೆ ಮಾತ್ರ ಕಾಯ್ತಾ ಇದ್ದಾರೆ. ಪಕ್ಷಕ್ಕೆ ಸೇರಿ ನಾಲ್ಕೇ ದಿನಕ್ಕೆ ಟಿಕೆಟ್ಗಾಗಿ ಅರ್ಜಿ ಹಾಕಿದ್ದಾರಂತೆ ಐನೂರು ಮಂಜುನಾಥ್. ಇದೆಲ್ಲ ರಾಜಕಾರಣ ಅಂತ ಮಂಜುನಾಥ್ ಬದಲಾಗಿದ್ದಾರೆ. ನಾವು ಕೂಡ ರಾಜಕಾರಣ ಮಾಡಬೇಕಲ್ವಾ? ಇನ್ನೂ ಅಂತಿಮ ಆಗಿಲ್ಲ ಹೆಸರು. ಮೂಲ ಕಾಂಗ್ರೆಸ್ ನಾಯಕರಿಗೆ ಧಕ್ಕೆಯಾಗಲ್ಲ ಅನ್ನೋದನ್ನು ಇವರು ಬಲವಾಗಿ ಹೇಳ್ತಾ ಇದ್ದಾರೆ ದಿನೇಶ್ ಅವರು. ನಾನೇ ಅಧಿಕೃತ ಅಭ್ಯರ್ಥಿ ಅಂತೇಳಿ ಎರಡು ಬಾರಿ ಸೋತರೂ ಕೂಡ ನಾನು ಪಕ್ಷವನ್ನು ಬಿಟ್ಟಿಲ್ಲ, ಸಂಘಟನೆ ಮಾಡಿದ್ದೇನೆ. ಸೋತೆ ಅಂಥೇಳಿ ಮತ್ತೊಂದು ಪಕ್ಷವನ್ನು ಆಶ್ರಯಿಸಿ ಹೋಗಿಲ್ಲ. ನೋಡಿ, ಐನೂರಿಗೆ ಟಾಂಗ್ ಕೊಟ್ಟಿದ್ದಾರೆ. ನಾನು ಸೋತೆ ಅಂಥೇಳಿ ಸ್ಥಾನಮಾನ ಸಿಗಲಿಲ್ಲ ಅಂತ ಬೇರೆ ಪಕ್ಷದ ಕಡೆ ಮುಖ ಮಾಡಲಿಲ್ಲ. ನಾನು ಎರಡು ಸಲ ಸೋತರೂ ಕೂಡ ಪಕ್ಷದಲ್ಲೇ ಉಳ್ಕೊಂಡಿದ್ದೀನಿ. ಅನೈತಿಕ ಮತ್ತು ಅಡ್ಜಸ್ಟ್ಮೆಂಟ್ ರಾಜಕಾರಣ ನಾನು ಮಾಡಲ್ಲ ಅಂಥೇಳಿ ನೇರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಹಾಗಂತೇಳಿ ಇವ್ರು ಯಾರೋ ಕೇಳ್ತಾರೆ ಅಂತ ಬಿಟ್ಕೊಡಕ್ಕಾಗುತ್ತೋ? ವಿಧಾನಸಭೆಗೆ ಬೇಡ, ನೀವು ಹೊಸ ವಿಧಾನ ಪರಿಷತ್ತಲ್ಲೇ ಇರಿ ಅಂತೇಳಿ ಅಪ್ರತ್ಯಕ್ಷ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ ಅಂತ ತಾವು ಗ್ರಹಿಸಬಲ್ರಿ. ನೋಡಿ, ಅದೆಲ್ಲ ಉದ್ಭವ ಆಗೋದಿಲ್ಲ. ಇಲ್ಲಿ ಪಕ್ಕದಲ್ಲಿ ತಮ್ಮಯ್ಯ ನಮ್ಮ ಜೊತೆಗೆ ಇದ್ದ, ಅಸೆಂಬ್ಲಿಯಲ್ಲಿ ಬಿಜೆಪಿ ಬಿಟ್ಟು ಚಿಕ್ಕಮಗಳೂರಿನ ಶಾಸಕ, ಚನ್ನಗಿರಿಲಿ ಶಿವಗಂಗಾ ಬಸವರಾಜ್ ಮನೆ ತಂಗ ಬಿಜೆಪಿಲಿದ್ರು, ಅಲ್ಲಿಗೆ ಬಂದರು. ಶೆಟ್ಟರ್ ಇದ್ರು ಬಂದರು, ಸೌದಿ ಇದ್ರು ಬಂದರು. ಯಾವ ಮೂಲ ಒಂದು? ಎರಡನೇದು ಮೂಲ ಎನ್ನುವ ಪ್ರಶ್ನೆಗಿಂತ ಆಯನೂರು ಮಂಜುನಾಥ್ ಎಲ್ಲಿ ನಿಂತ್ಕೊಳ್ತಾರೆ ಅಲ್ಲಿ, ಅಂದರೆ ಯಾವ ನೆಲಗಟ್ಟಲ್ಲಿ ನಿಲ್ತಾರ, ನೆಲಗಟ್ಟಲ್ಲಿ ಕಾಯ ವಾಚ ಮನಸ್ಸು ಕೆಲಸ ಮಾಡ್ತಾರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ಕೆಲವರು ಹಂಗೆ ದೇಹ ಇಲ್ಲಿಟ್ಟುಕೊಂಡು ಬೇರೆ ಕಡೆ ಸಂಬಂಧ ಕೆಪಿಸಿಸಿ ಅವರು ಏನು ರೆಕಮೆಂಡ್ ಮಾಡಿದ್ದಾರೆ ಆ ಲೆಟ್ರಿನ ನಾಲ್ಕು ಲೈನಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ. ಈಗಾಗಲೇ ಐದು ಸ್ಥಾನಗಳನ್ನು ಘೋಷಿಸಲಾಗಿದೆ. ಅದೇ ರೀತಿ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನು ಘೋಷಿಸಲು ಆಕಾಂಕ್ಷಿಗಳಾಗಿದ್ದ ಶ್ರೀ ಎಸ್ ಪಿ ದಿನೇಶ್ ಹಾಗೂ ಶ್ರೀ ಐನೂರು ಮಂಜುನಾಥ್ ಇವರಿಬ್ಬರ ಹೆಸರುಗಳನ್ನು ಎಐಸಿಸಿಗೆ ಶಿಫಾರಸು ಮಾಡಲಾಗಿದ್ದು, ಎಐಸಿಸಿಯು ಈ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನು ಇನ್ನೂ ಅಂತಿಮಗೊಳಿಸಿರುವುದಿಲ್ಲ. ಹಾಗಾಗಿ ಇಬ್ಬರೂ ನೋಂದಾವಣಿ ಕಾರ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಂಡು ನೀವು ಕೆಲಸವನ್ನು ಮಾಡಿಕೊಳ್ಳತಕ್ಕದ್ದು. ಮತ್ತಷ್ಟು ಮಾಹಿತಿ ನವೀನ್ ಹೇಳ್ತಾರೆ. ನವೀನಿಗ ನೈಋತ್ಯ ಪದವೀಧರ ಕ್ಷೇತ್ರ, ಇಬ್ಬರು ಕೂಡ ಪ್ರಬಲ ಆಕಾಂಕ್ಷಿಗಳೇ, ಬಟ್ ಅವರು ವಲಸಿಗರು ಅನ್ನುವಂಥ ಒಂದು ಕಾರಣ. ಫೈನಲಿ ಯಾವ ಮಾನದಂಡದ ಮೇಲೆ ನಿರ್ಧಾರಗಳಾಗ್ಬೋದು? ಈಗ ಅಲ್ಲೇನಾದರೂ ಮಿಸ್ ಆದರೆ ಅದು ಡ್ಯಾಮೇಜ್ ಆಗ್ಬೋದು ಅಂತ ಕಾಂಗ್ರೆಸ್ಗೆ? ಖಂಡಿತವಾಗ್ಲೂ ಪ್ರಭು, ಯಾಕಂದ್ರೆ ಒಂದು ಕಡೆ ಈಗಾಗಲೇ ಲೋಕಸಭಾ ಚುನಾವಣೆ ವ್ಯವಸ್ಥೆಯಲ್ಲಿ ವಿಧಾನ ಪರಿಷತ್ಕ್ಕೂ ಕೂಡ ಚುನಾವಣೆಯ ಒಂದಷ್ಟು ಕಾವು ಹೆಚ್ಚಾಗಿರುವಂತದ್ದು, ಅದರಲ್ಲೂ ಕೂಡ ನೈಋತ್ಯ ಪದವೀಧರ ಕ್ಷೇತ್ರ ಶಿವಮೊಗ್ಗ ಚಿಕ್ಕಮಗಳೂರು ಜೊತೆಗೆ ಏನು ಕೊಡಗು ಐದಾರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಸರಿಸುಮಾರು 30 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಇರುವಂತಹ ಈ ಒಂದು ನೈಋತ್ಯ ಪದವೀಧರ ಕ್ಷೇತ್ರದ ಇಲ್ಲೂ ಕೂಡ ಟಿಕೆಟ್ಗಾಗಿ ಸಾಕಷ್ಟು ಪೈಪೋಟಿ ಇರುವಂತದ್ದು. ಯಾಕಂದ್ರೆ ಈ ಹಿಂದೆ ಆ ಕ್ಷೇತ್ರವನ್ನ ಪ್ರತಿನಿಧಿಸಿದಂತ ಆಯನೂರು ಮಂಜುನಾಥ್ ಅವರು ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಜೆಡಿಎಸ್ ಗೆ ಹೋಗುವಂತ ಸಂದರ್ಭದಲ್ಲಿ ರಾಜೀನಾಮೆಯನ್ನ ಕೊಟ್ಟಿದ್ರು. ಆ ನಂತರದಲ್ಲಿ ಇದೀಗ ಕಾಂಗ್ರೆಸ್ ಕೂಡ ಸೇರ್ಪಡೆ ಆಗಿರುವಂತದ್ದು. ಹೀಗಾಗಿ ಈ ಒಂದು ಕ್ಷೇತ್ರದ ಚುನಾವಣೆ ಏನು ಹತ್ರ ಬರ್ತಾ ಇದೆ, ಏನ್ 2024 ಜೂನ್ ವೇಳೆಗೆ ಇದರ ಚುನಾವಣೆ ಕೂಡ ನಡೆಯುವಂತ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಈ ಕ್ಷೇತ್ರದ ಟಿಕೆಟ್ಗಾಗಿ ಸಾಕಷ್ಟು ಲಾಬಿ ಕೂಡ ಕಾಂಗ್ರೆಸ್ ನಲ್ಲಿ ನಡೀತಾ ಇರುವಂತದ್ದು. ಅದರಲ್ಲೂ ಒಂದು ಹಂತದಲ್ಲಿ ಶಿವಮೊಗ್ಗದಲ್ಲೇ ಕೂಡ ಇಬ್ಬರು ನಾಯಕರು ಒಂದಷ್ಟು ತೀವ್ರ ದಟಾಪಟಿಯನ್ನ ಮತ್ತೆ ಪೈಪೋಟಿಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಅದರಲ್ಲೂ ಕೂಡ ಮಾಜಿ ಸಂಸದ ಅದೇ ಕ್ಷೇತ್ರವನ್ನು ಪ್ರತಿನಿಧಿಸಿದಂತ ಆಯನೂರು ಮಂಜುನಾಥ್ ಅವರು ಇರ್ಬೋದು, ಜೊತೆಗೆ ಜಿಲ್ಲಾ ಕಾಂಗ್ರೆಸ್ ಏನು ಶಿವಮೊಗ್ಗ ಜಿಲ್ಲೆಯ ಕಾಂಗ್ರೆಸ್ ಮುಖಂಡ ಹಾಗೂ ಪದವೀಧರ ಕ್ಷೇತ್ರದ ಈ ಹಿಂದೆ ಕೂಡ ಎರಡು ಚುನಾವಣೆಗಳಲ್ಲಿ ಸ್ಪರ್ಧೆಯನ್ನ ಮಾಡಿದಂತ
ಪ್ರಮುಖ ಏನು ಎಸ್ ಪಿ ದಿನೇಶ್ ಅವರು ನೇರವಾಗಿ ಈಗ ಏನು ಪೈಪೋಟಿನ ಮಾಡ್ತಾ ಇರುವಂತದ್ದು, ಅದರಲ್ಲೂ ಕೂಡ ಈಗಾಗಲೇ ಏನು ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಎಐಸಿಸಿಗೆ ಇವರಿಬ್ಬರ ಹೆಸರುಗಳನ್ನು ಕೂಡ ಈಗಾಗಲೇ ಶಿಫಾರಸು ಮಾಡಿರುವಂತದ್ದು. ಬಹುತೇಕ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಇವರ ಹೆಸರಲ್ಲಿ ಯಾರ್ಯಾರು ಒಬ್ಬರಿಗೆ ಟಿಕೆಟ್ ಅನ್ನ ಫೈನಲ್ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಈ ಫೈನಲ್ ಆಗುವುದರ ಮುಂಚಿತವಾಗಿ ಇವರಿಬ್ರು ಕೂಡ ಟೀಕೆ ಟಿಪ್ಪಣಿಗಳನ್ನ ಜಟಾಪಟಿಗಳನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಒಂದು ಕಡೆ ಮೂಲ ವಲಸಿಗ ತಿಕ್ಕಾಟವನ್ನ ಅಂದ್ರೆ ಆಂಜನ ಮನ್ನತ್ ಅವರು ಈ ಹಿಂದೆ ಬಿಜೆಪಿಯಲ್ಲಿ ಇದ್ದು ಅನಂತರ ಜೆಡಿಎಸ್ ಗೆ ಹೋಗಿ ಈಗ ಕಾಂಗ್ರೆಸ್ ಗೆ ಬಂದಿದ್ದಾರೆ. ಆದ್ರೆ ಎಸ್ ಪಿ ದಿನೇಶ್ ಅವರು ಕಳೆದ ಎರಡು ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ನಿಂದ ಈ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು, ಆದ್ರೆ ಕೆಲವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೂ ಕೂಡ ಅವರು ಪಕ್ಷ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನನಗೆ ಟಿಕೆಟ್ ಅನ್ನ ಕೊಡಬೇಕನ್ನೋ ಒತ್ತಾಯವನ್ನು ಹಕ್ಕೊತ್ತಾಯವನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಆಯ್ನು ಮನೆತವರು ನಾನು ಯಾವ ಪಕ್ಷದಲ್ಲಿ ಇದ್ರು ಕೂಡ ನನ್ನ ಕೆಲಸವನ್ನು ನಾನು ಇಷ್ಟವಂತನಾಗಿ ಮಾಡಿದ್ದೇನೆ. ಹಾಗಾಗಿ ನಾನು ಕೂಡ ಪಕ್ಷವನ್ನು ಒಂದು ಕಡೆ ಅಭ್ಯರ್ಥಿಗಳ ನೋಂದಣಿ ಮಾಡೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇನೆ. ಹಾಗಾಗಿ ನನಗೆ ಟಿಕೆಟ್ ಅನ್ನ ಕೊಡಬೇಕನ್ನೋ ಒತ್ತಾಯವನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಮೂಲ ಮತ್ತೆ ವಲಸಿಗರ ನಡುವಿನ ತಿಕ್ಕಾಟ ಇದೀಗ ಆರಂಭ ಆಗಿರುವಂತದ್ದು. ಇದು ಪಕ್ಷಕ್ಕೆ ಯಾವ ರೀತಿ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಮುಂಬರುವಂತ ಚುನಾವಣೆಯಲ್ಲಿ ಕೂಡ ಗೊತ್ತಾಗುವಂತದ್ದು. ಪ್ರಭು, ಥ್ಯಾಂಕ್ ಯು ನವೀನ್ ಮಾಹಿತಿಗಾಗಿ.